ಇವತ್ತು ಸರ್ಕಾರ ಏನು ಬಿಜೆಪಿ ಬಿಡುಗಡೆ ಮಾಡಿದಂಥ ಪ್ರಣಾಳಿಕೆ ಇದೆಯಲ್ಲ, ಇದು ಮುಂದೆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ? ಇಂಥ ಉತ್ತಮವಾದಂಥ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಮಹಿಳೆಯರಿಗೆ, ದಲಿತರಿಗೆ, ಎಲ್ಲ ವರ್ಗದ ಜನರಿಗೆ ದೊಡ್ಡ ಅನುಕೂಲ ಆಗುವಂಥ ಒಂದು ಬಡ್ಜೆಟ್ ಇದು. ಇದರ ಆಧಾರದ ಮೇಲೆ 130-135 ಸೀಟ್ ಗೆದ್ದು ನಾವು ಸರ್ಕಾರ ರಚನೆ ಮಾಡ್ತೇವೆ. ಇದು ಈ ಪ್ರಣಾಳಿಕೆ ನಮಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿದೆ. ರಾಜ್ಯದ ಉದ್ದಗಲಿಕೆ ಪ್ರಣಾಳಿಕೆಯ ಮಾಹಿತಿಗಳನ್ನು ವಿವರವನ್ನು ಕೊಡುವಂಥ ಪ್ರಯತ್ನ ಮಾಡಿದರೆ ಖಂಡಿತ ಜನ ನಮ್ಮ ಬೆಂಬಲಿಗರಾಗಿ ನಿಲ್ತಾರೆ. ಕಾಂಗ್ರೆಸ್ನಂತೆ ಹುಸಿಯಾದಂಥ ಒಂದು ಪ್ರಣಾಳಿಕೆ ಇದೆಲ್ಲ ಯಾವುದನ್ನು ನಮ್ಮ ಹಣಕಾಸಿನ ಇತಿಮಿತಿಯಲ್ಲಿ ನಾವು ಕಾರ್ಯರೂಪಕ್ಕೆ ತರಲು ಸಾಧ್ಯ ಇದೆಯೋ ಅಂಥ ವಿಷಯಗಳನ್ನ ಹೇಳಿದ್ದೇವೆ. 100% ಅದನ್ನು ಇಂಪ್ಲಿಮೆಂಟ್ ಮಾಡಿ. ಕಾಂಗ್ರೆಸ್ನವ್ರು ಈಗಾಗಲೇ 6 ಭರವಸೆಗಳನ್ನು ಕೊಟ್ಟಿದ್ದಾರೆ. ಜೆ ಡಿ ಎಸ್ನವರು ಪಂಚರತ್ನ ಯಾತ್ರೆಯಲ್ಲಿ ಪ್ರಣಾಳಿಕೆ ಭರವಸೆಗೆ ಕಬಡೆ ಕಾಸಿನ ಕಿಮ್ಮತ್ತಿಲ್ಲ. ಅಧಿಕಾರಕ್ಕೆ ಬರುವಂಥವ್ರು ನಾವೇನು ಹೇಳಿದ್ದೇವೆ ಅದು ಭಾಳ ಮುಖ್ಯವಾಗಿರುವಂಥದ್ದೇ ಸಹ. ಯಾರು ಅಧಿಕಾರವನ್ನು ಕಳ್ಕೊಂಡು ಮನೆಗೆ ಸೇರೋರು ಇದ್ದಾರೆ ಅವ್ರ ಪ್ರಣಾಳಿಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಹಿಂದುತ್ವದ ಹೇಗೆ ಸರ್? ಹಿಂದುತ್ವ ಅಜೆಂಡಾ, ಹಿಂದುತ್ವ ಪ್ರಶ್ನೆ ಇಲ್ಲ. ಎಲ್ಲ ವರ್ಗದ ಜನರಿಗೆ ನ್ಯಾಯ ಒದಗಿಸುವಂಥ ಪ್ರಯತ್ನ ಮಾಡಿದ್ದೇವೆ.